नमस्ते हाय मकळे परिसर अध्ययन पाठ के स्वागत मत्ते हेगिदीरि चेन्नागिदीरि अल्वा गुड नाविवत्तु होस पाठ आरंभिसलिक्किद्देवे एळने पाठ कल्लागि कडलागि नम्म सुत्तमुत्तलु नम्म ई प्रकृतियल्लि हलवारु वस्तुगळिवे अल्वा जैविक वस्तुगळु ಅಜೈವಿಕ ವಸ್ತುಗಳು ಆ ಜೈವಿಕ ವಸ್ತುಗಳು ಅಂದ್ರೆ ಜೀವ ಇರುವಂತವುದು ಅಜೈವಿಕ ವಸ್ತುಗಳು ಅಂದ್ರೆ ಜೀವ ಇಲ್ಲದವುಗಳು ಅಲ್ವಾ ಇದು ನಾವು ಕಲಿತ ಆಗಿದೆ ಅಲ್ವಾ ಜೀವ ಇರುವ ವಸ್ತುಗಳು ಮತ್ತೆ ಜೀವ ಇಲ್ಲದ ವಸ್ತುಗಳು ಎಸ್ ನಮ್ಮ ಪ್ರಕೃತಿಯಲ್ಲಿ ಹಲವಾರು ವಸ್ತುಗಳು ಕಂಡುಬರುತ್ತದೆ ಆ ಈ ವಸ್ತುಗಳು ಇದಕ್ಕೆ ವೈಜ್ಞಾನಿಕವಾಗಿ ಹೇಳುವ ಇನ್ನೊಂದು ಪದ ಆಗಿದೆ ಪದಾರ್ಥಗಳು ಕೋಳಿ ಪದಾರ್ಥ ಅಲ್ಲ ಸೌತೆ ಪದಾರ್ಥವೂ ಅಲ್ಲ ಮತ್ತೆ ಪದಾರ್ಥಗಳು ಅಂತ ಹೇಳಿದ್ರೆ ವಸ್ತುಗಳು ಆಗಿದೆ ಆಯ್ತಾ ನಮ್ಮ ಪ್ರಕೃತಿಯಲ್ಲಿ ಈ ವಸ್ತುಗಳು ಕೆಲವು ಸ್ಥಿತಿಯಲ್ಲಿ ಕಂಡುಬರುತ್ತದೆ ಆ ಸ್ಥಿತಿಗಳು ಏನೆಲ್ಲ ಅಂತ ಹೇಳಿ ನಾವು ನೋಡೋಣ ನಾವು ಪ್ರಯೋಗದ ಮೂಲಕ ಈ ವಸ್ತುಗಳ ಸ್ಥಿತಿಯನ್ನು ಕಂಡುಹಿಡಿಯೋಣ ಪ್ರಯೋಗ ಮಾಡೋದಂದ್ರೆ ನಿಮಗೆ ಇಷ್ಟ ಅಲ್ವಾ ಹೌದು ಎಸ್ ಹಾಗಾದ್ರೆ ಒಂದು ಪ್ರಯೋಗ ಮಾಡುವ ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳು ನೀವು ಸರಿಯಾಗಿ ಗಮನಿಸಬೇಕು ಸರಿಯಾಗಿ ನಿರೀಕ್ಷಣೆ ಮಾಡಬೇಕು ವಸ್ತುಗಳ ವಿಶೇಷತೆಗಳನ್ನಾಗಿದೆ ನಾವೀಗ ನೋಡ್ಲಿಕ್ಕಿರುವಂಥದ್ದು ವಸ್ತುಗಳು ಅಂದರೆ ಪದಾರ್ಥಗಳು ನಮ್ಮ ಪ್ರಕೃತಿಯಲ್ಲಿ ಕಂಡುಬರುವಂತಹ ಪದಾರ್ಥಗಳ ವಿಶೇಷತೆಗಳನ್ನು ಕಂಡುಹಿಡಿಯುವ ಅಂತಹ ಪ್ರಯೋಗಗಳನ್ನಾಗಿದೆ ನಾವೀಗ ಮಾಡಲಿಕ್ಕಿರುವಂಥದ್ದು ಸರಿ ಹಾಗಾದರೆ ಪ್ರಯೋಗಕ್ಕೆ ಬೇಕಾದ ವಸ್ತುಗಳು ನೋಡಿ ಯಾವೆಲ್ಲ ವಸ್ತುಗಳು ಕಾಣಿಸ್ತದೆ ಚಿಕ್ಕ ಕಲ್ಲು ದೊಡ್ಡ ಕಲ್ಲು ಒಂದು ಗ್ಲಾಸ್ ನೀರು ಅಲ್ವಾ ನೀರು ಇದೆ ಎಸ್ ಇನ್ನು ನಾಣ್ಯಗಳಿದೆ ಅಲ್ವಾ ಎಸ್ ಅದಿರಲಿ ನಾವೀಗ ಪ್ರಯೋಗ ಮಾಡುವ ನೋಡಿ ಈ ಗ್ಲಾಸಿನಲ್ಲಿ ತುಂಬಾ ನೀರಿದೆ ಅಲ್ವಾ ಅದಕ್ಕೆ ಟೀಚರ್ ಈಗ ಒಂದು ಚಿಕ್ಕ ಕಲ್ಲನ್ನು ಹಾಕ್ತಾರೆ ಆ ಚಿಕ್ಕ ಕಲ್ಲನ್ನು ಹಾಕಿದಾಗ ನೀವು ಗಮನಿಸಿದ್ರ ಏನ್ ಗಮನಿಸಿದಿರಿ ಗ್ಲಾಸಿನಿಂದ ಸ್ವಲ್ಪ ನೀರು ಹೊರಕ್ಕೆ ಚೆಲ್ಲಲ್ಪಟ್ಟಿತು ಅಲ್ವಾ ಸರಿ ಈಗ ಮತ್ತೊಂದು ಅದಕ್ಕಿಂತಲೂ ದೊಡ್ಡ ಗಾತ್ರದ ಕಲ್ಲನ್ನು ಹಾಕುವ ಈಗಲೋ ಈಗ ಗ್ಲಾಸಿನಿಂದ ಸ್ವಲ್ಪ ಹೆಚ್ಚಿನ ನೀರು ಹೊರಗೆ ಚೆಲ್ಲಲ್ಪಟ್ಟಿತು ಅಲ್ವಾ ಎಸ್ ಸರಿ ಈ ಪ್ರಯೋಗದಿಂದ ನಿಮಗೇನು ಗೊತ್ತಾಯಿತು ಗ್ಲಾಸಿಗೆ ಕಲ್ಲು ಹಾಕಿದಾಗ ನೀರು ಹೊರಕ್ಕೆ ಚೆಲ್ಲಿತು ಯಾಕೆ ನೀರು ಹೊರಕ್ಕೆ ಚೆಲ್ಲಿತು ಹೇಳ್ಬೋದಾ ಯಾಕೆ ಗ್ಲಾಸಿಗೆ ಕಲ್ಲನ್ನು ಹಾಕಿದಾಗ ಆ ಕಲ್ಲಿನ ಗಾತ್ರದಷ್ಟು ನೀರು ಏನಾಯಿತು ಗ್ಲಾಸಿನಿಂದ ಹೊರಗೆ ಚೆಲ್ಲಲ್ಪಟ್ಟಿತು ಅಂದರೆ ಆ ಗ್ಲಾಸಿನಲ್ಲಿ ನೀರಿಗೆ ಇರಲಿಕ್ಕೆ ಜಾಗ ಇಲ್ಲ ಆಗ ಏನಾಯ್ತದು ಹೊರಗೆ ಚೆಲ್ಲಲ್ಪಟ್ಟಿತು ಅಷ್ಟು ಜಾಗವನ್ನು ಅಷ್ಟು ಸ್ಥಳವನ್ನು ಈ ಕಲ್ಲು ತೆಗೆದುಕೊಂಡಿತು ಓಕೆ ಈ ಕಲ್ಲಿಗೂ ಇರಲಿಕ್ಕೆ ಜಾಗ ಬೇಕು ಅಲ್ವಾ ಇದೇ ರೀತಿ ನಾವೊಂದು ಮರದ ತುಂಡನ್ನು ಹಾಕಿದ್ರೆಯೋ ಅಲ್ವಾ ಎಸ್ ಏನಾಗ್ತದೆ ನೀರು ಹೊರಕ್ಕೆ ಚೆಲ್ತದೆ ಅಲ್ವಾ ಈಗ ಈ ಕಲ್ಲನ್ನು ಟೀಚರು ಇಟ್ಟಿದ್ದಾರೆ ಈ ಕಲ್ಲಿರುವ ಜಾಗದಲ್ಲಿ ನಮಗೆ ಇನ್ನೊಂದು ವಸ್ತುವನ್ನು ಇಡಬೇಕಿದ್ರೆ ಏನು ಮಾಡಬೇಕು ಈಗ ಈ ಕಲ್ಲು ಇಷ್ಟು ಜಾಗವನ್ನು ಆವರಿಸಿಕೊಂಡಿದೆ ಅಲ್ವಾ ಇದೇ ಜಾಗದಲ್ಲಿ ಇನ್ನೊಂದು ವಸ್ತುವನ್ನು ಇಡಲಿಕ್ಕೆ ಸಾಧ್ಯ ಉಂಟಾ ಇಲ್ಲ ಈ ಕಲ್ಲನ್ನು ತೆಗೆದು ಮತ್ತೆ ನಮಗೆಲ್ಲಿ ಬೇರೆ ವಸ್ತುವನ್ನು ಇಡ್ಬೋದಲ್ವಾ ಹಾಗಾದ್ರೆ ಇದಕ್ಕೊಂದು ಸ್ಥಳವನ್ನು ಮಾಡಿಕೊಡ್ಬೇಕು ನಾವು ಸ್ಥಳಾವಕಾಶ ಬೇಕು ಅಲ್ವಾ ಹಾಗಾದ್ರೆ ಏನೋ ಹೇಳಿ ನೋಡು ಕಲ್ಲಿಗೆ ಇರಲು
ಸ್ಥಳಾವಕಾಶ ಬೇಕು ಅಲ್ವಾ? ಆ ಕಲ್ಲಿಗೆ ಮಾತ್ರವಾ ಮತ್ತೆ ನೀರಿಗೆ ಸಲ್ವಾ? ನೋಡಿ, ನೀರಿಗೆ ಗ್ಲಾಸಿನಲ್ಲಿ ಏನೋ ಸ್ಥಳ ಇಲ್ಲದ ಕಾರಣ ಅದೇನಾಯ್ತು, ಹೊರಗೆ ಚೆಲ್ಲಲ್ಪಟ್ಟಿತು. ಆದ ಕಾರಣ ನೀರಿಗೂ ಇರಲು ಸ್ಥಳಾವಕಾಶ ಬೇಕು. ಈ ಪ್ರಯೋಗವನ್ನು ನೀವು ಮನೆಯಲ್ಲಿ ಮಾಡಬೇಕು. ಆ ನೀವು ಸ್ವತಃ ಪ್ರಯೋಗವನ್ನು ಮಾಡಿ ನಿರೀಕ್ಷಿಸಿ ನಿಗಮನಕ್ಕೆ ಬರಬೇಕು. ಆಮೇಲೆ ಪ್ರಯೋಗದ ಒಂದು ಟಿಪ್ಪಣಿಯನ್ನು ಕೂಡ ಬರಿಬೇಕು. ಹೇಗೆ ಪ್ರಯೋಗದ ಟಿಪ್ಪಣಿ ಬರೆಯುವುದು? ಪ್ರಯೋಗದ ಟಿಪ್ಪಣಿಗೆ ಬೇಕಾದಂತಹ ಏನೋ ಹಂತಗಳು ಯಾವುದೆಲ್ಲ ಅಂತ ನೋಡುವ. ಎಸ್, ಹೇಗೆ ಪ್ರಯೋಗ ಟಿಪ್ಪಣಿ ಬರೆಯುವುದು? ಮೊದಲು ಉದ್ದೇಶ ಬರಿಬೇಕು ಅಲ್ವಾ? ಆ ಉದ್ದೇಶ ಏನೋ, ಆ ಎಲ್ಲ ವಸ್ತುಗಳಿಗೂ ಇರಲು ಸ್ಥಳಾವಕಾಶ ಅಗತ್ಯವೇ. ಆ ನಂತರ ಆ ಪ್ರಯೋಗಕ್ಕೆ ಬೇಕಾದ ಸಾಮಗ್ರಿಗಳು ಯಾವುದೆಲ್ಲ? ಪ್ರಯೋಗಕ್ಕೆ ಬೇಕಾದ ಸಾಮಗ್ರಿ, ಚಿಕ್ಕ ಕಲ್ಲು, ದೊಡ್ಡ ಕಲ್ಲು, ಮತ್ತೆ ಗ್ಲಾಸಿನಲ್ಲಿ ತುಂಬ ನೀರು, ಅಥವಾ ನೀವಿನ್ನು ಬೇರೆ ಮರದ ತುಂಡುಗಳನ್ನು ಬಳಸುದಿದ್ರೆ ಅದನ್ನು ಸಹ ಅಲ್ಲಿ ಬರಿಬಹುದು, ಅಥವಾ ನಾಣ್ಯಗಳನ್ನು ಬಳಸುದಿದ್ರೆ ಅದನ್ನು ಕೂಡ ಸೇರಿಸಬಹುದು. ಸರಿಯಾ? ಸರಿ, ಪ್ರಯೋಗ ವಿಧಾನ ಹೇಗೆ ಪ್ರಯೋಗ ಮಾಡೋದು? ಆ ಒಂದು ಗ್ಲಾಸ್ನಲ್ಲಿ ನಾನು ನೀರನ್ನು ತುಂಬಿಸಿದೆನೋ, ಅದಕ್ಕೆ ಚಿಕ್ಕ ಕಲ್ಲನ್ನು ಹಾಕಿದೆನೋ, ಸ್ವಲ್ಪ ಪ್ರಮಾಣದ ನೀರು ಹೊರಕ್ಕೆ ಚೆಲ್ಲಿತೋ, ನಂತರ ದೊಡ್ಡ ಕಲ್ಲನ್ನು ಹಾಕಿದೆನೋ, ಹೆಚ್ಚಿನ ಪ್ರಮಾಣದ ನೀರು ಹೊರಕ್ಕೆ ಚೆಲ್ಲಲ್ಪಟ್ಟಿತು. ಇನ್ನು ನಿಗಮನ ನೀವು ಕಂಡುಕೊಂಡದ್ದೇನು? ಚಿಕ್ಕ ಕಲ್ಲನ್ನು ಹಾಕಿದಾಗ ಸ್ವಲ್ಪ ಪ್ರಮಾಣದ ನೀರು ಹೊರಕ್ಕೆ ಚೆಲ್ಲಿತೋ, ದೊಡ್ಡ ಕಲ್ಲನ್ನು ಹಾಕಿದಾಗ ಸ್ವಲ್ಪ ಹೆಚ್ಚಿನ ಪ್ರಮಾಣದ ನೀರು ಹೊರಕ್ಕೆ ಚೆಲ್ಲಲ್ಪಟ್ಟಿತು. ಹಾಗಾದರೆ ಕಲ್ಲಿಗೂ ಇರಲು ಸ್ಥಳಾವಕಾಶ ಬೇಕು, ನೀರಿಗೂ ಇರಲು ಸ್ಥಳಾವಕಾಶ ಬೇಕು ಎಂಬುದಾಗಿರ್ತದೆ ನಿಮ್ಮ ನಿಗಮನ. ಈ ಪ್ರಯೋಗವನ್ನು ನೀವು ಸ್ವತಃ ಮಾಡಿ ಈ ರೀತಿಯಾಗಿ ಪ್ರಯೋಗ ಟಿಪ್ಪಣಿಯನ್ನು ಬರಿಬೇಕು. ಬರಿತೀರಲ್ಲ? ಸರಿ, ಈಗ ಇನ್ನೊಂದು ಪ್ರಯೋಗ ಮಾಡುವ, ವಸ್ತುಗಳ ಸ್ಥಿತಿಗೆ ಸಂಬಂಧಿಸಿ ಇನ್ನೊಂದು ಪ್ರಯೋಗ ನೋಡಿ. ಇಲ್ಲಿ ಐಸ್ ಕ್ರೀಮ್ ತಟ್ಟೆಯಲ್ಲಿ ನೀರನ್ನು ತುಂಬಿಸಿದ್ದಾರಲ್ವಾ, ಐಸ್ ಕ್ರೀಮ್ ಕಪ್ನಲ್ಲಿ ನೀರನ್ನು ತುಂಬಿಸಿದ್ದಾರೆ. ಈಗ ನೀರಿನ ಆಕಾರ ಹೇಗಿದೆ? ಆ ಐಸ್ ಕ್ರೀಮ್ ಕಪ್ಪಿನ ಆಕಾರವೇ ಅಲ್ವಾ. ನೋಡಿ, ಆ ಕಪ್ಪಿನಲ್ಲಿದ್ದ ನೀರನ್ನು ತಟ್ಟೆಗೆ ಹಾಕ್ತಾರೆ. ಈಗ ನೀರಿನ ಆಕಾರ ಏನು? ತಟ್ಟೆಯ ಆಕಾರ. ಇನ್ನು ಆ ತಟ್ಟೆಯಲ್ಲಿದ್ದ ನೀರನ್ನು ಈಗ ತೆಗೆದು ಟೀಚರ್ ಇನ್ನೊಂದು ಪಾತ್ರೆಗೆ ಸುರಿತಾರೆ. ಈಗ ನೀರಿನ ಆಕಾರ ನೋಡಿ, ಇನ್ನೋ ಆ ಪಾತ್ರೆಯ ನೀರನ್ನು ತೆಗೆದು ಗ್ಲಾಸಿಗೆ ತುಂಬಿಸ್ತಾರೆ. ಈಗಲೋ ಗ್ಲಾಸಿನ ಆಕಾರವೇ ನೀರಿಗೆ ಬಂದಿದೆ ಅಲ್ವಾ. ಹಾಗಾದರೆ ಈ ಆಕಾರಕ್ಕೆ ಸಂಬಂಧಿಸಿ ನಿಮಗೇನು ಹೇಳಬಹುದು? ನೀರಿಗೆ ಈಗ ನೀರನ್ನು ನಾವು ವಿವಿಧ ಪಾತ್ರೆಗಳಲ್ಲಿ ತುಂಬಿಸಿದೆವು, ಆಗ ನೀರಿನ ಆಕಾರ ಹೇಗಿತ್ತು? ಬೇರೆ ಬೇರೆ ಆಗಿತ್ತಲ್ವಾ. ಐಸ್ ಕ್ರೀಮ್ ಕಪ್ಪಲ್ಲಿ ಅದೇ ಆಕಾರ, ತಟ್ಟೆಯಲ್ಲಿ ಹಾಕಿದಾಗ ತಟ್ಟೆಯ ಆಕಾರ, ಗ್ಲಾಸಲ್ಲಿ ಹಾಕಿದಾಗ ಗ್ಲಾಸಿನ ಆಕಾರ, ಇನ್ನು ಕೊಡಪಾನದಲ್ಲಿ ಹಾಕಿದರೆ ಕೊಡಪಾನದ ಆಕಾರ ಆಗಿದೆ ನೀರು ಪಡೆಯುವಂಥದ್ದು. ಹಾಗಾದರೆ ನೀವು ಕಂಡುಕೊಳ್ಳುವ ನಿಗಮನ ಏನು? ಏನೋ ಹೇಳಿ. ನೀರಿಗೆ ನಿರ್ದಿಷ್ಟ ಆಕಾರವಿಲ್ಲ ಅಲ್ವಾ, ಅದು ತುಂಬಿಸಲ್ಪಡುವ ಪಾತ್ರೆಯ ಆಕಾರವನ್ನು ಪಡೆಯುತ್ತದೆ ಅಲ್ವಾ. ಎಸ್, ಹಾಗಾದರೆ ಕಲ್ಲು ನೋಡ, ಕಲ್ಲಿನ ಪ್ರಯೋಗವು ಮಾಡುವ ಆಯ್ತಾ? ಎಸ್, ಕಲ್ಲನ್ನು ತಟ್ಟೆಯಲ್ಲಿಡುವ, ಆಕಾರದಲ್ಲಿ ಬದಲಾವಣೆ ಆಯ್ತಾ? ಇಲ್ಲ. ಏನೋ ಇನ್ನೊಂದು ಪಾತ್ರೆಯಲ್ಲಿಡೋಣ, ಆಕಾರದಲ್ಲಿ ಬದಲಾವಣೆ ಆಯ್ತಾ? ಇಲ್ಲ. ಈಗ ಗ್ಲಾಸಿನೊಳಗೆ ಹಾಕೋಣ, ಹೋಗುದಿಲ್ಲ ಅಲ್ಲ. ಯಾಕೆ? ಗ್ಲಾಸಿಗಿಂತಲೂ ದೊಡ್ಡ ಗಾತ್ರದ ಕಲ್ಲಾಗಿದೆ ಅಲ್ವಾ. ಎಸ್, ಆದರೆ ಇಲ್ಲಿ ಆಕಾರದಲ್ಲಿ ಬದಲಾವಣೆ ಆಗಲಿಲ್ಲಲ್ಲ. ಇದರಿಂದ ನಿಮಗೇನು ಹೇಳ್ಬೋದು? ಕಲ್ಲಿಗೆ ನಿರ್ದಿಷ್ಟ ಆಕಾರವಿದೆ ನೋಡಿ, ಆಕಾರವಿದೆ. ಅದು ಪಾತ್ರೆಯಲ್ಲಿ ಹಾಕಿದ್ರು, ತಟ್ಟೆಯಲ್ಲಿ ಹಾಕಿದ್ರು, ಬಾಲ್ದಿಯಲ್ಲಿ ಹಾಕಿದ್ರು ಅದೇ ಆಕಾರದಲ್ಲಿ ಇರ್ತದೆ ಅಲ್ವಾ. ಎಸ್, ಹಾಗಾದರೆ ಕಲ್ಲಿಗೆ ನಿರ್ದಿಷ್ಟ ಆಕಾರವಿದೆ ಮತ್ತು ಗಾತ್ರವಿದೆ.
ನೋಡು ಈ ಪ್ರಯೋಗವನ್ನು ನೀವು ಮನೆಯಲ್ಲಿ ಮಾಡಬೇಕು. ಹೇಗೆ? ಆ ಈಗ ಟೀಚರಲ್ಲಿ ಕಲ್ಲು ಉಪಯೋಗಿಸಿ ಪ್ರಯೋಗ ಮಾಡಿದಾರಲ್ಲ, ನೀವು ಮರದ ತುಂಡು ಆಮೇಲೆ ನಾಣ್ಯಗಳನ್ನೆಲ್ಲ ಉಪಯೋಗಿಸಿಕೊಂಡು ಈ ಪ್ರಯೋಗವನ್ನೊಮ್ಮೆ ಮಾಡಿ ನೋಡ್ಬೇಕು. ಆಮೇಲೆ ಚಂದದ ಒಂದು ಪ್ರಯೋಗ ಟಿಪ್ಪಣಿಯನ್ನು ಬರಿಬೇಕು. ಬರಿಬಹುದಲ್ಲ? ಸರಿ ಸರಿ ಮಕ್ಕಳೇ, ನೋಡಿ ಒಂದು ಗ್ಲಾಸ್ ನೀರು ಟೀಚರ್ ಹೀಗೆ ಅಂಗೈಯಲ್ಲಿ ಹಿಡಿದಿದ್ದಾರೆ ಅಲ್ವಾ. ಒಂದು ಕೊಡಪಾನ ನೀರನ್ನು ಹಿಡಲಿಕ್ಕೆ ಸಾಧ್ಯವ ಹೀಗೆ? ಇಲ್ಲ. ಯಾಕೆ? ತುಂಬ ಭಾರ ಇದೆ. ಗುಡ್ ಅಲ್ವಾ? ಯಸ್. ಈಗ ಈ ಗ್ಲಾಸಿನ ನೀರಿಗೆ ಸ್ವಲ್ಪ ಭಾರ ಇದೆ, ಅದೇ ಒಂದು ಕೊಡಪಾನ ನೀರಿಗೆ ತುಂಬ ಭಾರ ಇದೆ ಅಲ್ವಾ. ಆ ಒಂದು ಬ್ಯಾರಲ್ ನೀರಿಗೋ ಭಾರಿ ಭಾರ ಅಲ್ಲ? ಯಸ್. ಹಾಗಾದ್ರೆ ಈ ಕಲ್ಲಿಗೆ, ಈ ಕಲ್ಲನ್ನು ನನಗೆ ಹೀಗೆ ಅಂಗೈಯಲ್ಲಿ ಇಡಲಿಕ್ಕೆ ಸಾಧ್ಯ ಇದೆ, ಈ ಕಲ್ಲಿಗೆ ಅದರದ್ದೇ ಆದ ಭಾರವಿದೆ ಅಲ್ವಾ. ದೊಡ್ಡ ಕಲ್ಲನ್ನು ಎತ್ತಲಿಕ್ಕೆ ಸಾಧ್ಯ ಉಂಟ ಹೀಗೆ? ಇಲ್ಲ. ಯಾಕೆ? ಅದು ತುಂಬ ಭಾರವಿದೆ. ನೋಡ, ಈಗ ನಿಮಗೇನು ಹೇಳ್ಬೋದು? ಈ ಪ್ರಯೋಗದ ಮೂಲಕ ನೀವು ಕಂಡುಕೊಳ್ಳುವ, ಈ ನಿರೀಕ್ಷಣೆಯ ಮೂಲಕ ನೀವು ಕಂಡುಕೊಳ್ಳುವ ನಿಗಮನವೇನೋ ಏನೋ? ಆ ಎಲ್ಲ ವಸ್ತುಗಳಿಗೂ ಭಾರವಿದೆ ಅಲ್ವಾ. ಇದನ್ನೆಲ್ಲ ನೀವು ಸ್ವತಃ ಮಾಡಿ ತಿಳಿಬೇಕು ಮಕ್ಕಳೇ. ಓಕೆ? ಎಸ್. ನೆಕ್ಸ್ಟ್ ಒಂದು ಚಿಕ್ಕ ವಿಡಿಯೋ ನೋಡುವ. ವಿಡಿಯೋ ನೋಡಿದ್ರಲ್ಲ, ಆ ವಿಡಿಯೋದಲ್ಲಿ ಏನಿತ್ತು? ಆ ನದಿಯ ನೀರು ರಭಸದಿಂದ ಧುಮುಕ್ತಾ ಇದೆ, ಜಲಪಾತ ಅಲ್ವಾ. ಜಲಪಾತ ಆ ಮೇಲಿನಿಂದ ಕೆಳಗೆ ರಭಸದಿಂದ ಧುಮುಕುತ್ತಿದೆ. ಏನೋ ಆ ರಭಸಕ್ಕೆ ಆ ಜಲಚಕ್ರಗಳು ಏನೋ ತಿರುಗುತ್ತಾ ಇವೆ ಅಲ್ವಾ. ಆ ಜಲಚಕ್ರಗಳು ಹೀಗೆ ತಿರುಗಿದಾಗ ಏನಾಗ್ತದೆ? ಏನಾಗ್ತದೆ? ಆ ಅಲ್ಲಿ ಏನಾಗ್ತದೆ? ವಿದ್ಯುತ್ ಉತ್ಪಾದನೆ ಆಗ್ತದೆ ನಿಮ್ಮ ಮನೆಯಲ್ಲಿ. ಆ ಫ್ಯಾನ್ ತಿರುಗುತ್ತದೆ, ಬಲ್ಬ್ ಉರಿತದೆ ಅಲ್ವಾ. ಆ ಈ ವಿದ್ಯುತ್ ಬರುವುದಿಲ್ಲಿಂದ ಆ ನದಿಯ ನೀರಿನಿಂದ. ಆಯ್ತಾ? ಹಾಗಾದ್ರೆ ನೀರಿಗೆ ಏನು ಕಂಡುಕೊಂಡ್ರಿ? ನೀರಿಗೆ ಆ ನೀರಿಗೆ ಬಲವಿದೆ, ಹರಿಯುವ ನೀರಿಗೆ ಬಲವಿದೆ. ನೋಡಿ ಇನ್ನೊಂದು ವಿಡಿಯೋ ನೋಡುವ. ಸುನಾಮಿ, ಸುನಾಮಿಯ ವಿಡಿಯೋ. ವಿಡಿಯೋ ನೋಡಿದ್ರಲ್ಲ, ಆ ಭಾರಿ ಗಾತ್ರದ ಅಲೆಗಳಿಗೆ ಏನೋ ಎಲ್ಲ ಧ್ವಂಸ ಆಗಿ ಹೋಗ್ತದೆ, ಎಲ್ಲ ನಾಶ ಆಗಿ ಹೋಗ್ತದೆ. ಯಾಕೆ? ಅದರ ಬಡಿತ ಅಷ್ಟು ಬಲಯುತವಾಗಿದೆ, ಅಷ್ಟು ವೇಗದಲ್ಲಿ, ಅಷ್ಟು ಶಕ್ತಿಯುತವಾಗಿದೆ. ಆದ ಕಾರಣ ಏನಾಗ್ತದೆ? ಎಲ್ಲವೂ ನೀರು ಪಾಲಾಗ್ತಾ ಇದೆ. ಸೊ ನೀರಿಗೆ ಬಲವಿದೆ. ಆಯ್ತಾ? ಎಸ್. ಏನೋ ಕಲ್ಲಿಗೋ ನಾವು ಮರದಲ್ಲಿ ಮಾವಿನಕಾಯಿ ಆದರೆ ಮರಕ್ಕೆ ಕಲ್ಲು ಬಿಸಾಕ್ತೇವಲ್ಲ, ಎಸ್. ಆಗ ಹಣ್ಣು ಕೆಳಗೆ ಬೀಳ್ತದೆ ಅಲ್ವಾ. ಕೆಲವೊಮ್ಮೆ ಆ ಕಲ್ಲು ತಲೆಗೆ ತಾಗಿ ತಲೆಯಿಂದ ರಕ್ತವು ಬರುವುದುಂಟು ಅಲ್ವಾ. ಯಾಕೆ? ಅದಷ್ಟು ವೇಗದಲ್ಲಿ ಬಂದು ಬಡಿಯುವ ಕಾರಣ ಅಲ್ವಾ. ಅದಕ್ಕೆ ಒಂದು ಶಕ್ತಿ ಇದೆ, ಅದರದ್ದೇ ಆದ ಒಂದು ಶಕ್ತಿ, ಒಂದು ಬಲ ಇದೆ. ಇನ್ನು ನೋಡಿ, ದೊಡ್ಡ ದೊಡ್ಡ ಸೇತುವೆಗಳ ಕಟ್ಟಿದ್ದು ನೋಡಿದ್ದೀರಿ ನೀವು, ದೊಡ್ಡ ದೊಡ್ಡ ಕಟ್ಟಡಗಳನ್ನು ನೀವು ನೋಡ್ತೀರಿ. ಇದನ್ನೆಲ್ಲ ಕಟ್ಟುವುದು ಯಾವುದ್ರಿಂದ? ಇಂತಹ ಕಲ್ಲುಗಳನ್ನು ಉಪಯೋಗಿಸಿ ಆಗಿದೆ. ಸುನಾಮಿ ಬರದಂತೆ ಅದೇ ರೀತಿ ಸಮುದ್ರದಲ್ಲಿ ಏನೋ ಅಲೆಗಳ ಅಬ್ಬರಕ್ಕೆ ಸಿಲುಕದಂತೆ ಸಮುದ್ರ ದಡದಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳನ್ನು ತಂದಾಕ್ತಾರೆ. ಯಾಕೆ? ಈ ಅಲೆಗಳನ್ನು ತಡೆಗಟ್ಟಲಿಕ್ಕೆ, ತಡೆಗೋಡೆ ನಿರ್ಮಿಸಲಿಕ್ಕೆ. ಆಯಿತಾ? ಇದಕ್ಕೆ ಉಪಯೋಗಿಸುವುದು ಇಂತಹ ಕಲ್ಲುಗಳಾಗಿವೆ. ಹಾಗಾದರೆ ಈ ಕಲ್ಲುಗಳನ್ನು
ಉಪಯೋಗಿಸಿದ್ಯಾಕೆ ಅವುಗಳಷ್ಟು ಶಕ್ತಿಯುತವಾಗಿದೆ, ಅವುಗಳಿಗೆ ಬಲವಿರುವ ಕಾರಣವಾಗಿದೆ. ಆಯಿತಾ? ಸರಿ, ಹಾಗಾದರೆ ಇದರಿಂದ ನೀವೇನು ಕಂಡುಕೊಂಡಿದ್ದೀರಿ? ಏನೋ ನೀರಿಗೆ ಬಲವಿದೆ, ಆಮೇಲೆ ಕಲ್ಲಿಗೂ ಬಲವಿದೆ ಅಲ್ವಾ, ಎಲ್ಲ ವಸ್ತುಗಳಿಗೂ ಬಲವಿದೆ ಅಂತ ನಮಗೆ ಕಂಡುಕೊಳ್ಳಿಕ್ಕೆ ಆಗ್ತದೆ ಅಲ್ವಾ. ನೀವು ನಿಮ್ಮ ಮನೆಯಲ್ಲಿ ಗ್ಲಾಸಿನಲ್ಲಿ ನೀರು ತೆಗೆಯುವಾಗಲೋ ಅಥವಾ ಕೊಡಪಾನದಲ್ಲಿ ನೀರು ತೆಗೆದು ಬಾಲ್ದಿಗೆ ತುಂಬಿಸುವಾಗಲೋ ನೀರು ಚೆಲ್ಲಿ ಚೆಲ್ಲುತ್ತದೆ ಅಲ್ವಾ. ಚೆಲ್ಲಿದಾಗ ಏನಾಗ್ತದೆ ಆ ನೀರಿಗೆ? ಚೆಲ್ಲಿದ ನೀರಿಗೆ ಏನಾಗ್ತದೆ? ಏನಾಗ್ತದೆ? ಅದಲ್ಲಿ ಹರಡಿಕೊಳ್ತದೆ ಅಲ್ವಾ. ಎಸ್, ನೀರು ಏನೋ ಸುತ್ತಲೂ ಹರಡಿಕೊಳ್ತದೆ. ನೀರು ಅದಕ್ಕೆ ಉಪಯೋಗಿಸುವ ಇನ್ನೊಂದು ಪದ ಪ್ರವಹಿಸುತ್ತದೆ. ನೀರು ಪ್ರವಹಿಸುತ್ತದೆ ಅಲ್ವಾ. ನೀರು ಯಾವಾಗಲೂ ಎತ್ತರದಿಂದ ತಗ್ಗಿಗೆ ಪ್ರವಹಿಸುವುದು, ಗೊತ್ತಾಯ್ತಾ? ಈಗ ಮೇಜಿನ ಮೇಲೆ ನೀರು ಚೆಲ್ಲಿತು ಅಂತ ಇಟ್ಟುಕೊಳ್ಳುವ, ನೀರೇನಾಗ್ತದೆ ಇಲ್ಲಿ ಹರಡಿಕೊಳ್ತದೆ, ಮತ್ತೆ ನೇರ ಕೆಳಗೆ ಬೀಳುವಂಥದ್ದು, ಅಂದರೆ ತಗ್ಗಿಗೆ ಹರಿಯುತ್ತದೆ. ಸೊ ಎತ್ತರದಿಂದ ತಗ್ಗಿಗಾಗಿದೆ ನೀರು ಪ್ರವಹಿಸುವಂಥದ್ದು. ಹಾಗಾದರೆ ಈ ಕಲ್ಲು, ಕಲ್ಲು ಕಲ್ಲಿನ ವಿಶೇಷತೆ ಹೇಳ್ಬೋದಾ ನಿಮಗೀಗ? ಈ ಕಲ್ಲನ್ನು ನಾನಿಲ್ಲಿ ಹೀಗಿಟ್ಟರೆ ಅದು ಸುತ್ತಲೂ ಹರಡಿಕೊಳ್ತದಾ? ಇಲ್ಲ. ಹರಿಯುತ್ತದಾ? ಇಲ್ಲ. ಉರುಳುತ್ತದೆ, ಅದು ಬೇರೆ ವಿಷಯ. ಹಾಗಾದರೆ ಕಲ್ಲು ಪ್ರವಹಿಸುವುದಿಲ್ಲ. ಆಯ್ತಾ? ನೋಡಿ, ನಮ್ಮ ಪ್ರಕೃತಿಯಲ್ಲಿ ಸಿಗುವ ಈ ವಸ್ತುಗಳ ವಿಶೇಷತೆಗಳನ್ನು ನಾವು ನೋಡಿ ಆಯಿತು ಅಲ್ವಾ. ಎಸ್, ನೀರಿನ ವಿಶೇಷತೆಗಳು ಏನೆಲ್ಲ ನಾವು ಕಂಡುಕೊಂಡದ್ದು? ನೀರಿನ ವಿಶೇಷತೆಗಳು, ನೀರಿಗೆ ಇರಲು ಸ್ಥಳಾವಕಾಶ ಬೇಕು, ಮತ್ತೆ ನೀರಿಗೆ ನಿರ್ದಿಷ್ಟ ಆಕಾರ ಇಲ್ಲ, ಅದು ತುಂಬಿಸಲ್ಪಡುವ ಪಾತ್ರೆಯ ಆಕಾರವನ್ನು ಪಡೆದುಕೊಳ್ತದೆ, ಮತ್ತೆ ನೀರಿಗೆ ಭಾರವಿದೆ, ಮತ್ತೆ ನೀರಿಗೆ ಬಲವಿದೆ, ನೀರು ಪ್ರವಹಿಸುತ್ತದೆ ಅಲ್ವಾ. ಇದಿಷ್ಟು ನೀರಿನ ವಿಶೇಷತೆಗಳಾಗಿದೆ. ನೋಡಿ, ನೀರಿನಂತೆ ಈ ವಿಶೇಷತೆಗಳಿರುವ ಇನ್ನಿತರ ಯಾವ ವಸ್ತುಗಳನ್ನು ನಿಮಗೆ ಗೊತ್ತುಂಟು? ಇನ್ನಿತರ ಯಾವ ಪದಾರ್ಥಗಳನ್ನು ನಿಮಗೆ ಗೊತ್ತಿದೆ? ನೀರಿನ ಹಾಗೆ ಈ ವಿಶೇಷತೆಗಳಿರುವುದು, ಹೇಳಿ ಯಾವುದು? ಹಾಲು, ವೆರಿ ಗುಡ್, ಹಾಲು. ಮತ್ತೆ ಜ್ಯೂಸ್, ಗುಡ್. ಇನ್ನು ಪೆಟ್ರೋಲ್ ಅಲ್ವಾ. ಎಸ್, ನೋಡಿ, ನೀರಿನದೇ ವಿಶೇಷತೆಗಳನ್ನು ಇವುಗಳು ಕೂಡ ತೋರಿಸುವಂಥದ್ದಲ್ವಾ. ಹಾಲು, ಹಾಲಿನ ಪ್ಯಾಕೆಟಲ್ಲಿ ಹಾಕಿದರೆ ಅದೇ ಆಕಾರ, ಬಾಟ್ಲಿಯಲ್ಲಿ ಹಾಕಿದರೆ ಬಾಟಲಿಯ ಆಕಾರ ಅಲ್ವಾ. ಎಸ್, ಈ ರೀತಿ ನೀರಿನಂತೆ ವಿಶೇಷತೆಗಳನ್ನು ತೋರಿಸುವ ಇನ್ನಿತರ ವಸ್ತುಗಳು ಇವೆ. ಇವುಗಳನ್ನೆಲ್ಲ ಒಟ್ಟಾಗಿ ದ್ರವಗಳು ಅಂತ ಕರೀತಾರೆ. ಏನಂತ ಕರೀತಾರೆ? ದ್ರವಗಳು. ನಮ್ಮ ಪ್ರಕೃತಿಯಲ್ಲಿ ವಸ್ತುಗಳು ಪ್ರಧಾನವಾಗಿ ಕಾಣಿಸಲ್ಪಡುವ ಒಂದು ಸ್ಥಿತಿಯಾಗಿದೆ ದ್ರವಗಳು. ಆಯ್ತಾ? ನೀವೇನು ಮಾಡಬೇಕು? ದ್ರವಗಳನ್ನು ಕಂಡುಹಿಡಿಬೇಕು. ನಮ್ಮ ಪರಿಸರದಲ್ಲಿ ಅಥವಾ ನಮ್ಮ ಮನೆಯಲ್ಲಿ ದ್ರವ ಸ್ಥಿತಿಯಲ್ಲಿ ಇರುವಂತಹ ವಸ್ತುಗಳು ಯಾವುದೆಲ್ಲ ಇದೆ ಅಂತ ಕಂಡುಹಿಡಿಬೇಕು. ಕಂಡುಹಿಡಿತೀರಲ್ಲ? ಎಸ್. ಆಮೇಲೆ ಏನು ಮಾಡಬೇಕು? ಆ ದ್ರವ ವಸ್ತುಗಳನ್ನೆಲ್ಲ ಒಂದು ಕಡೆಯಲ್ಲಿ ಜೋಡಿಸಿ ಒಂದು ಒಂದು ಫೋಟೋ ತೆಗಿಬೇಕು. ಓಕೆ. ಎಸ್. ಇನ್ನೊಂದು ವಸ್ತುವಿನ ಬಗ್ಗೆ ನಾವು ಇವತ್ತು ನೋಡಿದೆವು. ಯಾವುದದು? ಕಲ್ಲು ಅಲ್ವಾ. ಕಲ್ಲಿನ ವಿಶೇಷತೆಯೇನು? ಕಲ್ಲಿಗೆ ಇರಲು ಸ್ಥಳಾವಕಾಶ ಬೇಕು, ಮತ್ತೆ ಕಲ್ಲಿಗೆ ನಿರ್ದಿಷ್ಟ ಆಕಾರವಿದೆ ಮತ್ತು ಗಾತ್ರವಿದೆ. ಇನ್ನೇನು ಕಂಡುಕೊಂಡೆವು ನಾವು? ಕಲ್ಲಿಗೆ ಭಾರವಿದೆ. ಮತ್ತೇನು ಕಂಡುಕೊಂಡೆವು? ಕಲ್ಲಿಗೆ ಬಲವಿದೆ ಅಲ್ವಾ. ಮತ್ತೆ ಕಲ್ಲು ಪ್ರವಹಿಸುವುದಿಲ್ಲ ಅಂತ ನಾವು ಕಲ್ತುಕೊಂಡೆವು ಅಲ್ವಾ. ನೋಡಿ, ಕಲ್ಲಿನ ಹಾಗೆ ಇಂತಹ ವಿಶೇಷತೆಗಳಿರುವಂತಹ ಇನ್ನಿತರ ಹಲವಾರು ಪದಾರ್ಥಗಳು ನಮ್ಮ ಪರಿಸರದಲ್ಲಿದೆ. ಯಾವುದೆಲ್ಲ ಅದು ಹೇಳ್ಬೋದಾ? ಮರದ ತುಂಡು. ನೋಡಿ, ಮರದ ತುಂಡು ಇದೆ,
ಇದಕ್ಕೆ ಆಕಾರ ಇದೆ ಅಲ್ವಾ, ಅದರದ್ದೇ ಆದ ಒಂದು ಭಾರ ಇದೆ. ಏನು ಒಂದು ಪೆಟ್ಟು ಕೊಟ್ಟರೆ ನೋವಾಗುವುದಿಲ್ವಾ? ಯಸ್, ಬಾಲವಿದೆ ಮತ್ತೆ ಪ್ರವಹಿಸುವುದಿಲ್ಲ ಅಲ್ವಾ. ಆ ಇರಲು ಸ್ಥಳಾವಕಾಶ ಬೇಕು. ಹಾಗಾದರೆ ನೋಡಿ, ಈ ಕಲ್ಲು, ಮರದ ತುಂಡು, ಇದೇ ರೀತಿ ಇನ್ನೂ ಹಲವು ಪದಾರ್ಥಗಳು ನಮ್ಮ ಪರಿಸರದಲ್ಲಿದೆ. ಇವುಗಳನ್ನು ಒಟ್ಟಾಗಿ ಘನ ವಸ್ತುಗಳು ಅಂತ ಕರೀತಾರೆ. ಏನಂತ ಕರೀತಾರೆ? ಘನ ವಸ್ತುಗಳು. ಹಾಗಾದರೆ ಪ್ರಕೃತಿಯಲ್ಲಿ ವಸ್ತುಗಳು ಕಂಡುಬರುವ ಎರಡು ಸ್ಥಿತಿಯನ್ನು ನಮಗೆ ತಿಳಿದಾಯಿತು. ಯಾವುದೆಲ್ಲ? ದ್ರವ ಸ್ಥಿತಿ ಮತ್ತು ಘನಸ್ಥಿತಿ. ಇನ್ನು ಘನಸ್ಥಿತಿಯಲ್ಲಿರುವಂತಹ ವಸ್ತುಗಳನ್ನೆಲ್ಲ ನೀವು ಏನು ಪಟ್ಟಿ ಮಾಡಬೇಕು, ಜೊತೆಗೆ ಅವುಗಳನ್ನೆಲ್ಲ, ಅವುಗಳು ಸಿಕ್ಕಿದರೆ ಅವುಗಳನ್ನೆಲ್ಲ ಜೋಡಿಸಿ ಒಂದು ಫೋಟೋ ತೆಗೆದು ಏನೋ ನಿಮ್ಮ ತರಗತಿ ಗುಂಪಿನಲ್ಲಿ ನೀವು ಟೀಚರಿಗೆ ಕಳಿಸ್ಬೇಕು. ಓಕೆ, ಎಸ್, ಸರಿ ಮಕ್ಕಳೇ. ಹಾಗಾದರೆ ನಾವೀಗ ದ್ರವ ವಸ್ತುಗಳ ವಿಶೇಷತೆ ಏನು ಅಂತ ಕಂಡುಹಿಡ್ದಾಯ್ತು, ಘನವಸ್ತುಗಳ ವಿಶೇಷತೆ ಏನು ಅಂತ ಕಂಡುಹಿಡಿದು ಆಯಿತು. ನೀವೇನು ಮಾಡಬೇಕು? ಘನವಸ್ತುಗಳ ವಿಶೇಷತೆಯನ್ನು ಬರಿಬೇಕು, ಅದೇ ರೀತಿ ದ್ರವ ವಸ್ತುಗಳ ವಿಶೇಷತೆಯನ್ನು ಬರಿಬೇಕು. ನೋಡಿ, ನಮ್ಮ ಪಾಠ ಪುಸ್ತಕದಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ, ನೀರಿನಂತೆ ಇರುವ ಗೆಳೆಯರು. ಅದು ಅಲ್ಲಿ ಯಾವುದೆಲ್ಲ ಅಂತೇಳಿ ನೀವು ಸರಿಯಾಗಿ ಓದಿ ಅದನ್ನು ಪೂರ್ತಿಗೊಳಿಸಬೇಕು. ಅದೇ ರೀತಿ ಇನ್ನೊಂದು ಘನವಸ್ತುಗಳು ಮತ್ತು ದ್ರವ ವಸ್ತುಗಳ ವಿಶೇಷತೆಗಳ ಒಂದು ಪಟ್ಟಿ ಕೊಟ್ಟಿದ್ದಾರೆ, ಅಲ್ಲಿ ಖಾಲಿ ಬಿಟ್ಟ ಸ್ಥಳವನ್ನು ನೀವು ಪೂರ್ತಿಗೊಳಿಸಬೇಕು. ಮಾಡಬೇಕು, ಮಾಡ್ತಿರಲ್ಲ? ಸರಿ ಸರಿ ಮಕ್ಕಳೇ, ಇನ್ನೊಂದು ಕೆಲಸ ಇದೆ ನಿಮಗೆ. ನಾವೀಗ ನೀರು ದ್ರವ ಸ್ಥಿತಿಯಲ್ಲಿದೆ ಅಂತ ಹೇಳಿದೆವಲ್ವಾ? ಆ ಹಾಗಾದರೆ ನೀರನ್ನು ತಣಿಸಿದಾಗ ಏನಾಗ್ತದೆ? ನೀರನ್ನು ಫ್ರೀಸರ್ನಲ್ಲಿಟ್ಟು ತಣಿಸಿದರೆ ಐಸ್ ಆಗ್ತದೆ. ಸರಿ, ಐಸ್, ಮಂಜುಗಡ್ಡೆ. ಮಂಜುಗಡ್ಡೆ, ಮಂಜುಗಡ್ಡೆ ಘನಸ್ಥಿತಿಯಲ್ಲಿದೆಯೋ ದ್ರವ ಸ್ಥಿತಿಯಲ್ಲಿದೆಯೋ ಅದು ನೀವು ಕಂಡುಹಿಡಿಬೇಕಾಯ್ತಾ? ಆ ಮುಂದಿನ ತರಗತಿಯಲ್ಲಿ ನೋಡುವ. ಅದೇ ರೀತಿ ನಿಮ್ಮ ಅಮ್ಮ ನೀರು ಬಿಸಿ ಮಾಡ್ತಾರಲ್ಲ ಕುಡಿಲಿಕ್ಕೆ, ನಾವೆಲ್ಲ ಬಿಸಿ ನೀರಲ್ವಾ ಕುಡಿಯೋದು, ಬಿಸಿ ಮಾಡಿ ತಣಿಸಿದ ನೀರನ್ನು ಕುಡಿಯುವುದು. ಹಾಗಾದರೆ ಅಮ್ಮ ನೀರು ಬಿಸಿ ಮಾಡಿ ಅಥವಾ ನೀರನ್ನು ಕುದಿಸುವಾಗ ನೀವು ಅಲ್ಲಿ ಒಂದು ನೋಡಬೇಕು, ಅಲ್ಲಿ ಏನು ಉಂಟಾಗುವ ಬದಲಾವಣೆಗಳನ್ನು ಗಮನಿಸಬೇಕು. ನೀವೊಬ್ಬರೇ ಅಲ್ಲ, ಅಮ್ಮನ ಜೊತೆ ಅಥವಾ ಹಿರಿಯರ ಜೊತೆಗೆ ನೀವೇನು ಮಾಡಬೇಕು, ನೀರು ಕುದಿಯುವಾಗ ಉಂಟಾಗುವ ಬದಲಾವಣೆಗಳನ್ನು ನಿರೀಕ್ಷಿಸಬೇಕು. ನಿರೀಕ್ಷಿಸ್ಬೋದಲ್ಲ, ಮಾಡ್ತಿರಲ್ಲ? ಸರಿ, ಹಾಗಾದರೆ ಮಕ್ಕಳೇ, ನಾವು ಇವತ್ತು ಪ್ರಯೋಗಗಳ ಮೂಲಕ ಪ್ರಕೃತಿಯಲ್ಲಿರುವ ಏನೋ ವಸ್ತುಗಳ ಎರಡು ಸ್ಥಿತಿಗಳ ಕುರಿತು ಕಲಿತೆವು ಅಲ್ವಾ, ದ್ರವ ಸ್ಥಿತಿ ಮತ್ತು ಘನಸ್ಥಿತಿ. ಇನ್ನೆರಡು ಸ್ಥಿತಿಗಳು ಇದೆ. ಆ ಪದಾರ್ಥಗಳು ಪ್ರಧಾನವಾಗಿ ನಾಲ್ಕು ಸ್ಥಿತಿಯಲ್ಲಿ ಕಂಡು ಬರುತ್ತದೆ, ಅಲ್ಲಿ ಎರಡು ಸ್ಥಿತಿಯನ್ನು ಇವತ್ತು ಕಲಿತೆವು ನಾವು. ಇನ್ನೆರಡು ಸ್ಥಿತಿಗಳ ಕುರಿತು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಎಲ್ಲ ಚಟುವಟಿಕೆಗಳನ್ನು ಮಾಡಿ ನಿಮ್ಮ ಟೀಚರಿಗೆ ಕಳುಹಿಸಿರಿ. ಶುಭಂ.